ಅಂತ ಹೇಳಿದ್ರೆ ನಮ್ಮ ಅಜ್ಜಿ ಕಾಲದಿಂದ ಕೂಡ ಫೇಮಸ್ ಆಗಿರೋಂಥ ಈ ಡಬ್ಬ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಸಾಕಷ್ಟು ಜನಕ್ಕೆ ಯಾರು ಯೂಸ್ ಮಾಡ್ತಿರ್ತಾರೋ ಅವರಿಗೆ ಅಜ್ಜಿ ಕಾಲದಿಂದ ಫೇಮಸ್ ಆಗಿರೋಂಥ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನನ್ನ ಲೈಫ್. ಇವತ್ತು ಫ್ರೆಂಡ್ಸ್ ಏನಂತ ಹೇಳಿದ್ರೆ, ಚಿಕ್ಕ ಮಕ್ಕಳಿಗೆ ಎಲ್ರಿಗೂ ಕೂಡ ಕಫ ಕೆಮ್ಮು ಆಗ್ತಾನೇ ಇರುತ್ತೆ. ಇದು ಬಂದು ನಾನು ಚಿಕ್ಕ ಮಕ್ಕಳಿಗೆ ಹೇಳ್ತಾ ಇರೋದೊಂದು ರೆಮಿಡಿ. ಸೊ ಸಾನ್ವಿಗೆ ಮತ್ತು ಅಮ್ಮಗಿಗೆ ಬಳಸ್ತಾ ಇದ್ದೀನಿ. ಸೊ ಅದರಿಂದ ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ಹಾಗಾಗಿ ಇವತ್ತು ಅದನ್ನು ನಾನು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ಚಿಕ್ಕ ಮಕ್ಕಳು ಇರ್ತಾರೋ ಅವರೆಲ್ರಿಗೂ ಕೂಡ ಶೇರ್ ಮಾಡಿ ಯೂಸ್ಫುಲ್ ಆಗುತ್ತೆ. ಸೊ ಏನಂದರೆ ಇದಕ್ಕಿದಂಗೆ ಕೆಮ್ಮು ಕಫ ಆಗುತ್ತೆ, ಯಾವುದರಿಂದ ಆಗ್ತಿದೆ ಹೇಗಾಗ್ತಿದೆ ಅಂತಲೇ ಗೊತ್ತಾಗೋದಿಲ್ಲ. ಯಾಕಂದರೆ ಆಯಿಲಿಂದ ಆಗಿರ್ಬೋದು, ಅಥವಾ ಅಡುಗೆಯಿಂದ ಆಗಿರ್ಬೋದು, ಹೊರಗಡೆ ತಿಂದಿದ್ರಿಂದ ಆಗಿರ್ಬೋದು. ಇವಾಗಂತೂ ಕಾಯಿಲೆ ಒಂದಾದರೆ ಕಾರಣ 100 ಇರುತ್ತೆ. ಸೊ ಕಾಯಿಲೆ ಕೂಡ 100 ಇರುತ್ತೆ, ಬಟ್ ಆದರೆ ಕಾರಣನೇ ಗೊತ್ತಾಗೋದಿಲ್ಲ ಏನ್ರಿಂದ ಅಂತ ಅಂದ್ಬಿಟ್ಟು. ಸೊ ವೆದರ್ ಚೇಂಜಸ್ ಇಂದ ಆಗಿರ್ಬೋದು, ಇದಕ್ಕಿದಂಗೆ ಮಳೆ ಬರೋದು, ಇದಕ್ಕಿದಂಗೆ ಬಿಸಿಲಿರೋದು, ಈ ಒಂದು ಕಾರಣಕ್ಕೂ ಕೂಡ ಮಕ್ಕಳಲ್ಲಿ ಅತಿಯಾಗಿ ಕೆಮ್ಮು ಕಫ ನೆಗಡಿ ಇದರಿಂದ ಸ್ಟಾರ್ಟ್ ಆಗಿ ಜ್ವರ ಗಂಟ ಹೋಗುತ್ತೆ. ಸೊ ಹಾಗಾಗಿ ಇವತ್ತು ಅದಕ್ಕೆ ಒಂದು ಸೊಲ್ಯೂಷನ್ ಜೊತೆ ಬಂದಿದ್ದೀನಿ. ಸೊ ಸಾನ್ವಿಗೆ ಅಮ್ಮಗೆ ಯೂಸ್ ಮಾಡಿ ಅದರಿಂದ ನನಗೆ ರಿಸಲ್ಟ್ ಬಂದ ಮೇಲೆ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಮಕ್ಳಿಗೆ ಬೇಗ ಎಫೆಕ್ಟ್ ಆಗುತ್ತೆ. ಸೊ ಅಮ್ಮಗಿಗೆ ಬಂದರೆ ಸಾನ್ವಿಗೆ ಬರುತ್ತೆ, ಸಾನ್ವಿಗೆ ಬಂದರೆ ಅಮ್ಮಗಿಗೆ ಬಂದೇ ಬರುತ್ತೆ. ಈ ರೀತಿ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಅಥವಾ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಇವಾಗ ಕೆಮ್ಮು ಕಫ ನೆಗಡಿಗೆ ಏನು ಒಂದು ಸೊಲ್ಯೂಷನ್ ಅಂತ ಹೇಳ್ತೀನಿ ಅಂದರೆ, ಸಾಕಷ್ಟು ನಾನು ಹೋಮ್ ರೆಮಿಡೀಸ್ಗಳನ್ನು ಕೂಡ ತೋರಿಸಿದ್ದೀನಿ. ಸೊ ಇವತ್ತು ಹೋಮ್ ರೆಮಿಡಿನೇ ಇದು, ಬಟ್ ಅಂದರೆ ಹೊರಗಡೆ ಸಿಗೋದು ಆ ರೀತಿ ಒಂದು ಹೋಮ್ ರೆಮಿಡಿ ಅಂತಲೂ ಹೇಳೋಕ್ಕಾಗಲ್ಲ, ಹೊರಗಡೆಯಿಂದ ಅಂದರೆ ಹಾಸ್ಪಿಟ್ಲ್ ಹೋದು ಅಂತಲೂ ಹೇಳೋಕ್ಕಾಗಲ್ಲ, ಆ ರೀತಿ ಇದೆ ಅಂತ ಹೇಳಿದ್ರೆ. ನಮ್ಮ ಅಜ್ಜಿ ಕಾಲದಿಂದ ಕೂಡ ಫೇಮಸ್ ಆಗಿರೋಂಥ ಈ ಡಬ್ಬ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಸಾಕಷ್ಟು ಜನಕ್ಕೆ ಯಾರು ಯೂಸ್ ಮಾಡ್ತಿರ್ತಾರೋ ಅವರಿಗೆ ಅಜ್ಜಿ ಕಾಲದಿಂದ ಫೇಮಸ್ ಆಗಿರೋವಂಥದ್ದು. ಇಟ್ಕೊಂಡು ವಿಡಿಯೋ ಮಾಡೋಷ್ಟೊತ್ತು ಸಾಕಾಗ್ಬಿಡುತ್ತೆ. ದೊಡ್ಡ ಮಕ್ಕಳು ಆದರೆ ಸ್ವಲ್ಪ ಅವರಿಗೆ ನೀರಲ್ಲಿ ಹಾಕಿ ನುಂಗೋ ಹಾಗಿದ್ರೆ ನುಂಗಿಸ್ಬೋದು, ಅಥವಾ ನೀರಲ್ಲಿ ಹಾಕಿ ಪುಡಿ ಮಾಡಿ ಅದನ್ನು ಕುಡಿಸೋ ಹಾಗಿದ್ರೆ ಕುಡಿಸ್ಬೋದು. ನಾನು ಸಾನ್ವಿಗೂ ಮತ್ತು ಅಮ್ಮಗಿಗೆ ಇಬ್ಬರಿಗೂ ಕೂಡ ಸ್ವಲ್ಪ ನೀರು ಬಳಸಿ ಪುಡಿ ಮಾಡಿ ಪೌಡ್ರ್ ಥರ ಮಾಡಿ ಇಬ್ಬರಿಗೂ ಕೂಡ ಹಾಕ್ತೀನಿ. ಅದೇ ರೀತಿ ಕೊಡೋದು. ಜೇನುತುಪ್ಪದಲ್ಲೇ ನಾನು ಯೂಸ್ ಮಾಡಿಲ್ಲ. ಒಂದು 2-3 ದಿನ ನಾನು ಯೂಸ್ ಮಾಡಿದೆ. ಇವಳಿಗೆ ಕೋಲ್ಡ್ ನೆಗಡಿ ಕೂಡ ಆಗ್ಬಿಟ್ಟಿತ್ತು ಮತ್ತು ಕೆಮ್ಮು ಕೂಡ ಆಗ್ಬಿಟ್ಟಿತ್ತು. ನೆಗಡಿ ಕೆಮ್ಮು ಎರಡೂ ಕೂಡ ಹೋಯಿತು. ಅಮ್ಮಗೆ ಕಫ ಆಗಿತ್ತು, ಕೆಮ್ಮಾಗಿತ್ತು, ಅವನಿಗೂ ಕೂಡ ಹೋಯಿತು. ಇದು ಕಫ ಕೆಮ್ಮು ನೆಗಡಿ ಏನಿದ್ರು ಕೂಡ ಕಡಿಮೆ ಮಾಡುತ್ತೆ. ಸೊ ಜ್ವರದ ಗಂಟ ಹೋಗೋದಿಲ್ಲ. ಕಸ್ತೂರಿ ಮಾತ್ರೆ ಕಿತ್ತಾಡ್ತಾರೆ ಅಂಥದ್ದು ಕಸ್ತೂರಿ ಮಾತ್ರೆ. ಸೊ ನಾನು ಮತ್ತೆ ಇದನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ, ನಿಮಗೆ ಕಾಣಿಸೋ ಥರ ಹಾಕ್ತೀನಿ. ಯಾಕಂದರೆ ಇಲ್ಲಿ ಕಿತ್ಕೊತಾ ಇರ್ತಾರೆ ಸಾನ್ವಿ ಇಟ್ಕೊಳ್ಳೋಕ್ಕೆ. ಅವಳು ಸುಮ್ಮನೆ ಕುತ್ಕೊಳ್ಳಿ ಅಂತ ಕೊಟ್ಟಿದ್ದೆ. ಇದರಲ್ಲಿ ಚಿಕ್ಕದು ತೋರಿಸ್ತೀನಿ, ನಾನು ಆಮೇಲೆ ವಿಡಿಯೋ ಮಾಡಿ ಹಾಕ್ತೀನಿ, ತೋರಿಸ್ತೀನಿ. ಇದರಲ್ಲೇ ಚಿಕ್ಕದು ಕಪ್ಪು ಕಲರು ಮಾತ್ರೆಗಳ ಥರ ಚಿಕ್ಕ ಸಣ್ಣದಾಗಿ ಬರುತ್ತೆ ಈ ಡಬ್ಬದಲ್ಲಿ. 50 ರೂಪಾಯಿ 60 ರೂಪಾಯಿ ಒಳಗಡೆ ಸಿಗುತ್ತೆ. ಇದು ಕಸ್ತೂರಿ ಮಾತ್ರೆ ಅಂತ ಕೇಳಿದ್ರೆ ಕೊಡ್ತಾರೆ ನಿಮಗೆ. ಇದು ಮೆಡಿಕಲ್ ಶಾಪ್ಗಳಲ್ಲಿ ಸಿಗಲ್ಲ, ಆಯುರ್ವೇದಿಕ್ ಶಾಪ್ಗಳಂತ ಸಿಗುತ್ತಲ್ಲ, ಅಲ್ಲಿ ನಿಮಗೆ ಇದು ಅವೈಲಬಲ್ ಇರುತ್ತೆ. ಕಸ್ತೂರಿ ಮಾತ್ರೆ ಅಂತ ಹೇಳಿ ಅವರೇ ಹೇಳ್ತಾರೆ ಯಾವಾಗ ಹಾಕಬೇಕು, ಹೆಂಗೆ ಹಾಕಬೇಕು ಅಂತ, ಏನರಲ್ಲಿ ಹಾಕಬೇಕು ಅಂತ ಕೂಡ ಹೇಳ್ತಾರೆ. ಸೊ ಇದನ್ನ ಜೇನುತುಪ್ಪದಲ್ಲೂ ಕೂಡ ನೀವು ಬಳಸ್ಬೋದು. ಅದನ್ನ ಒಂದು ಮಾತ್ರೆಯನ್ನು ಪುಡಿ ಮಾಡಿಕೊಂಡು ಜೇನುತುಪ್ಪದಲ್ಲಿ ಕೂಡ ನೀವು ಕಲಸಿ ಮಗುಗೆ ತಿನ್ನಿಸ್ಬೋದು. ಚಿಕ್ಕ ಮಗು ಆದರೆ. ದೊಡ್ಡ ಮಕ್ಕಳಾದರೆ ಸ್ವಲ್ಪ ನೀರನ್ನು ಹಾಕಿ ನುಂಗೋ ಹಾಗಿದ್ರೆ ನುಂಗಿಸ್ಬೋದು. ಇಲ್ಲಾಂದರೆ ಒಂದು 2-3 ದಿನ ಯೂಸ್ ಮಾಡಿದ ತಕ್ಷಣ ನನಗೆ ರಿಸಲ್ಟ್ ಗೊತ್ತಾಯಿತು. ಇದನ್ನು ಎಷ್ಟು ಸಲ ಕೊಡಬೇಕು, ಯಾವಾಗ ಕೊಡಬೇಕು ಅಂತ ನೋಡೋದಾದರೆ ಬೆಳಿಗ್ಗೆ ಅಥವಾ ನೈಟು 1 ಟೈಮು. ದೊಡ್ಡ ಮಕ್ಳಿಗಾದರೆ 2 ಟೈಮು, ಚಿಕ್ಕ ಮಕ್ಳಿಗಾದರೆ 1 ಟೈಮು. ಒಂದೇ ಒಂದು ಮಾತ್ರೆ ಚಿಕ್ಕ ಮಕ್ಳಿಗಾದರೆ, ದೊಡ್ಡ ಮಕ್ಳಿಗಾದರೆ 2 ಮಾತ್ರೆ, ಬೆಳಿಗ್ಗೆ 1 ನೈಟ್ 1 ಅಷ್ಟೇ ಕೊಡಬೇಕಾಗತ್ತೆ. ಜಾಸ್ತಿ ಕೊಡಬೇಡಿ, ಇಷ್ಟು ಸಾಕಾಗತ್ತೆ ಅವ್ರಿಗೆ. ಅವ್ರ ಏಜ್ಗೆ ಆರಾಮ್ಸೆ ಕೋಲ್ಡು ಕಾಫು ಏನಿದ್ರೂ ಕೂಡ ನಿವಾರಣೆ ಆಗುತ್ತೆ. ಟ್ರೈ ಮಾಡಿ ನೋಡಿ, ನೀವೇ ಕಮೆಂಟ್ ಮಾಡ್ತೀರಾ ಹೌದು ನಿಜಕ್ಕೂ ಕೂಡ
ವರ್ಕ್ ಆಯಿತು ಅಂತ. ನಿಜ ನನಗೆ ಅನಿಸಿದ್ದು ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ಓನ್ ಒಪಿನಿಯನ್, ನೀವು ಮಾಡಲೇಬೇಕಂತ ಏನಿಲ್ಲ. ಸೊ ನಾನು ಟ್ರೈ ಮಾಡಿದೆ, ಅಮ್ಮೋಗೆ ಸಾನ್ವಿಗೆ ಇಬ್ರಿಗೂ ಕೂಡ ಕ್ಲಿಯರ್ ಆಗಿದೆ. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಇದು ಯೂಸ್ಫುಲ್ ಅನಿಸಿದ್ರೆ ಮತ್ತಷ್ಟು ಜನಕ್ಕೆ ಶೇರ್ ಮಾಡೋದನ್ನ ಮರಿಬೇಡಿ, ಎಲ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ಫ್ರೆಂಡ್ಸ್, ನಾನು ಮಾತ್ರೆ ತೋರಿಸ್ತೀನಿ ಅಂತ ಹೇಳಿದ್ದೆ ನೋಡಿ, ಈ ರೀತಿ ಇರುತ್ತೆ. ಕಸ್ತೂರಿ ಮಾತ್ರೆ ಹಾಕಿರ್ತಾರೆ ನೋಡಿ, ಇಲ್ಲಿ ಕಸ್ತೂರಿ ಪಿಲ್ಸ್, ಕಸ್ತೂರಿ ಮಾತ್ರೆ. ಸೊ ಯಾವ ರೀತಿ ಯೂಸ್ ಮಾಡೋದು ಕೂಡ ಅಂತ ಅವರು ಹಾಕಿರ್ತಾರೆ ಇಲ್ಲಿ, ಯೂಸ್ ಮಾಡೋದು ಯಾವ ರೀತಿ ಇದು ಅಂತ ಕೂಡ ಹಾಕಿರ್ತಾರೆ ಇದರಲ್ಲಿ. ಮತ್ತು ಇದು ಕಪ್ಪು ಮಾತ್ರೆಗಳು ಇರುತ್ತೆ, ನಾನು ತೋರಿಸ್ತೀನಿ ಇವಾಗ. ಈ ರೀತಿ ಕಪ್ಪು ಮಾತ್ರೆಗಳು ಈ ರೀತಿ ಇರುತ್ತೆ. ದೊಡ್ಡ ಮಕ್ಳಿಗಾದರೆ 2 ಬೆಳಗ್ಗೆ ಮತ್ತು ರಾತ್ರಿ, ಚಿಕ್ಕ ಮಕ್ಳಿಗಾದರೆ ನೈಟು 1 ಟೈಮು 1 ಹಾಕಿದ್ರೆ ಸಾಕಾಗುತ್ತೆ ಅಂತಾರೆ. ಹಾಗೆ ಎಕ್ಸ್ಪೈರಿ ಡೇಟ್ ಕೂಡ ಇರುತ್ತೆ, ನೋಡಿಬಿಟ್ಟು ತೊಗೊಳ್ಳಿ. ಕ್ವಶನ್ಸು ಏನಾದರೂ ಕನ್ಫ್ಯೂಷನ್ಸು ಇದ್ದರೆ ಕಮೆಂಟ್ ಹಾಕಿ, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಕೀಪ್ ಸ್ಮೈಲಿಂಗ್. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್, ಲವ್ ಯು ಆಲ್, ಬಾಯ್ ಬಾಯ್.